ಹೆಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ನೇಚರ್ ಆಫ್ ಮಲೆನಾಡು. ಇವತ್ತು ನಾವು ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಈ ಪ್ಲೇಸ್ ಯಾವುದು ಏನು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ, ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ವೀಡಿಯೋಗಳಿಗೆ ಕಾಣ್ತಾ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ, ಅದರಿಂದ ನಮ್ಮ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗಾದರೆ ಹೋಗೋಣ, ಈಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ನಾವು ನೋಡೋಕೆ ಹೋಗ್ತಾ ಇರೋ ಪ್ಲೇಸು ಹೊನ್ನೆಮರಡು ಅಂತ. ಇದು ಶಿವಮೊಗ್ಗ ಡಿಸ್ಟಿಕ್ನ ಸಾಗರ ತಾಲೂಕಲ್ಲಿ ತಾಳಗುಪ್ಪ ಊರ ಹತ್ರ ಇದೆ. ಇದು ತಾಳಗುಪ್ಪದಿಂದ 8-10 ಕಿಲೋಮೀಟ್ರ್ ಆಗುತ್ತೆ. ತಾಳಗುಪ್ಪ ಹತ್ರ ಚೂರಿಕಟ್ಟೆ ಅಂತ ಸಿಗುತ್ತೆ. ಅಲ್ಲಿ ಚೂರಿಕಟ್ಟೆಯಿಂದ ಒಳಗೆ ಬಂದು ಒಂದು ಹಿರೇಮನೆ ಕ್ರಾಸ್ ಅಂತ ಸಿಗುತ್ತೆ. ಈ ತಾಳಗುಪ್ಪ ಟು ಬಡ್ಕಳ ರೋಡಲ್ಲಿ ಹಿರೇಮನೆ ಕ್ರಾಸ್ ಅಂತ ಸಿಗುತ್ತೆ. ಅಲ್ಲಿಂದ ಒಳಗೆ ಹೋಗ್ಬೇಕೀಗ. ನಾವಿಲ್ಲೇ ಬಂದ್ವಿ, ಹಿರೇಮನೆ ಕ್ರಾಸ್ ಹತ್ರ ಇದ್ದೀವಿ. ಇದೇ ಹಿರೇಮನೆ ಕ್ರಾಸ್ ಇದು ನೋಡಿ, ಇಲ್ಲಿ ಬೋರ್ಡ್ ಇದೆ. ಇಲ್ಲಿಂದ ಹೊನ್ನೆಮರಡು 8 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಜೋಗ್ ಫಾಲ್ಸು ಇಲ್ಲೇ ಹತ್ರ ಆಗುತ್ತೆ. ಜೋಗ್ ಫಾಲ್ಸಿಂದ ಹೊನ್ನೆಮರಡಿಂದ 18-20 ಕಿಲೋಮೀಟ್ರ್ ಆಗುತ್ತೆ. ಆಲ್ಮೋಸ್ಟ್ ಜೋಗ್ ಫಾಲ್ಸ್ ಹೋಗಿ ಬರೋರೆಲ್ಲ ಹೊನ್ನೆಮರಡಿಗೆ ಹೋಗಿ ಬರ್ತಾರೆ. ಇಲ್ಲಿ ಟಾರ್ ರೋಡ್ ಮುಗೀತು. ಇಲ್ಲೊಂದು 2-3 ಕಿಲೋಮೀಟ್ರ್ ಫುಲ್ ಮಂಟ್ ರೋಡಲ್ಲೇ ಹೋಗ್ಬೇಕು. ಇಲ್ಲೇ ಸುಮಾರು ನಿಯರ್ ಇದ್ದೀವಿ, ಇಲ್ಲಿ ಕಾಣುತ್ತೆ. ಈ ಟ್ರೆಕ್ಕಿಂಗಿಗೆ ಟ್ರಾವೆಲಿಂಗ್ ಹೋಗೋರೆಲ್ಲ ಆಲ್ಮೋಸ್ಟ್ ಈ ಪ್ಲೇಸಿಗೆ ಬಂದು ಹೋಗ್ತಾರೆ. ಇಲ್ಲಿ ಹೊನ್ನೆಮರಡು ಹತ್ರ ಬಂದ್ವಿ ಈಗ. ನೋಡಿ, ಇದು ಬೋಟಿಂಗು, ರಿವರ್ ರಾಫ್ಟಿಂಗ್ ಟ್ರೈನಿಂಗ್ ಸೆಂಟರ್ ಇದು. ಇಲ್ಲಿಂದನೇ ಇಲ್ಲಿ ಸೈಡ್ ಕೆಳಗೆ ಇಳಿದು ಹೋಗ್ಬೇಕು ಈ ಕಡೆ. ನೋಡಿ, ಇಲ್ಲೇ ತೆಪ್ಪ ಎಲ್ಲ ಕಾಣತ್ತಿಲ್ಲ, ಸೈಡ್ ಇಟ್ಟಿದ್ದಾರೆ ಸುಮಾರು. ವೀಕೆಂಡ್ ಟ್ರಿಪ್ ಪ್ಲ್ಯಾನ್ ಮಾಡೋರೆಲ್ಲ ಆಲ್ಮೋಸ್ಟ್ ಇಲ್ಲಿ ಬಂದು ಹೋಗ್ತಾರೆ. ಈ ಬೇಸಿಗೆಯಲ್ಲಂತೂ ಬಿಸಿಲಲ್ಲಿ ನೀರಲ್ಲಿ ಆಟ ಆಡೋರಿಗೆಲ್ಲ ಚೆನ್ನಾಗತ್ತೆ. ಇಲ್ಲಿ ಬೋಟಿಂಗು, ರಿವರ್ ರಾಫ್ಟಿಂಗ್ ಮಾಡೋರಿಗೆಲ್ಲ ಒಳ್ಳೆ ಪ್ಲೇಸ್ ಇದು. ಬಂದ್ವಿ ಈಗ, ಇಲ್ಲೇ ಸಕ್ಕತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣತ್ತಿಲ್ಲಿ. ಇದು ಶರಾವತಿ ಬ್ಯಾಕ್ ವಾಟರ್. ಇದು ಶರಾವತಿ ನದಿಗೆ ಲಿಂಗನಮಕ್ಕಿಲಿ ಡ್ಯಾಮ್ ಕಟ್ಟಬೇಕಾದ್ರೆ ಅಲ್ಲಿ ನದಿ ನೀರು ಬಿಟ್ಟಿದ್ದೆ ಹಿನ್ನೀರು. ಇದು ಬಿಟ್ಟಾಗ ಆಗಿದ್ದು ಅಷ್ಟು 1965ರಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಬೇಕಾದ್ರೆ ಬಿಟ್ಟಿದ್ದು ನೀರಿದು. ಈಗ ಬಂದ್ವಿ ಹೊನ್ನೆಮರಡಿಗೆ. ಈಗ ಶರಾವತಿ ಬ್ಯಾಕ್ ವಾಟರ್ ಇದು. ಇಲ್ಲೇ ಬಂದ್ವಿ ವ್ಯೂ ಪಾಯಿಂಟಿಗೆ. ಫುಲ್ಲು ಸಕ್ಕತ್ತಾಗಿದೆ. ನೀವು ಟ್ರೆಕ್ಕಿಂಗ್ ಏನು ವೀಕೆಂಡ್ ಟ್ರೆಕ್ಕಿಂಗ್ ಏನು ಪ್ಲ್ಯಾನ್ ಮಾಡಿದ್ರು ಇಲ್ಲಿ ಬರ್ಬೋದು. ಚೆನ್ನಾಗಿದೆ ಫ್ಯಾಮಿಲಿ ಟ್ರಿಪ್ಪಿಗೆ ಬರೋಕ್ಕೆ. ಫುಲ್ ಬಿಸಿಲಿದೆ. ಇಲ್ಲೇ ಒಂಥರ ಲೈಟ್ ಕಾಣುತ್ತೆ ನೋಡಿ. ನೀರು ಸಿಕ್ಕಾಬಿಟ್ಟೆ ಕ್ಲೀನ್ ಇದೆ. ಮಧ್ಯ ಸುಮಾರು ದ್ವೀಪ ಇದೆ, ಸಣ್ಣದು ಇಲ್ಲಿದೆ. ಹೋಗೋಣ ಈಗ. ಇದು ತೆಪ್ಪದ ಮೇಲೆ ಕರ್ಕೋಗ್ತಾರೆ. ಒಂದು ರೌಂಡ್ ಹೋಗಿ ಅಲ್ಲಿದ್ದಾವೆ ಸುಮಾರು ತೆಪ್ಪ ಇದಾವೆ. ಈ ಕಡೆ
ಅಲ್ಲೆಲ್ಲ ಇದ್ದಾವೆ, ಅವರು ಬರ್ತಾರೆ, ನಾವು ನಮಗೆ ಹತ್ತಕ್ಕೆ ಕೊಡಲ್ಲ. ಅಲ್ಲಿ ನಮ್ಮ ನೇಮ್ನೆಲ್ಲ ಬರ್ಬೇಕಲ್ಲೇ. ಬರ್ರಿ ಒಂದು ರೌಂಡ್ ಬೋಟಿಂಗ್ ಹೋಗಿ ಬಂದ್ಬಿಡೋಣ ಈಗ. ಕೂರ್ಬೋದಾ? ಮುಂದೆ ಕೂರ್ಬೇಕು. ಹಾಂ, ಮುಂದೆ ಕೂರ್ಬೇಕು, ಹೊರಗಡೆ ಹೋಗ್ಬೇಕು. ನೋಡಿ, ಇಲ್ಲಿಂದ ನೀರೇ ಹತ್ತರ ಕಾಣುತ್ತೆ, ಚೆನ್ನಾಗಿದೆ, ಒಳ್ಳೆ ಫೀಲ್ ಆಗತ್ತೆ, ಸಖತ್ತಾಗಿದೆ. ತೆಪ್ಪದ ಮೇಲೆ ಕುತ್ಕೊಂಡು ಹೋಗ್ತಾ ಇದ್ರೇ ಮಸ್ತು. ಈ ಕಡೆಯಿಂದ ಅಲ್ಲಿ ಮುಂದ್ಗಡೆ ಒಂದು ಸಣ್ಣ ಇದಿದೆ, ದ್ವೀಪ ಇದೆ, ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಅಲ್ಲಿಂದ ರಿಟರ್ನ್ ಬರೋದು. ಸಖತ್ತಾಗತ್ತೆ ಅಲ್ಲಿ ನೀರು ತಳ್ಳೋಕ್ಕೆ. ನೀವು ಜೋಗ್ ಫಾಲ್ಸ್ ಕಡೆ ಈ ಕಡೆ ಸಾಗರ ಎಲ್ಲರೂ ಬಂದರೆ ಇಲ್ಲಿ ಹೊನ್ನೆಮರಡಿಗೆ ಬಂದು ಹೋಗ್ರಿ, ಚೆನ್ನಾಗಿದೆ. ಈಗ ಅಲ್ಲಿಂದ ಲ್ಯಾಂಡಿಂಗಿಂದ ಇಲ್ಲಿ ಮೇಲೆ ಬಂದ್ವಿ, ಮಧ್ಯ ಈಗ ಒಂದು ಸಣ್ಣ ದ್ವೀಪಕ್ಕೆ ಬಂದ್ವಿ. ಈಗ ನೋಡಿದ್ರಲ್ಲ ಹೊನ್ನೆಮರಡಿ ಆಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಡಿಫ್ರೆಂಟ್ ಪ್ಲೇಸಸ್ದು, ಫಾಲ್ಸ್ದು ಎಲ್ಲ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.